ಅವ್ರ ಜೊತೆಲಿದ್ಯಾ ಅಂದ್ಮೇಲೆ ಕೇಸ್ ಯಾಕೆ ಹಾಕ್ದೆ? ದುಡ್ಡುಗೋಸ್ಕರ ದುಡ್ಡು ಕೇಳಿದೆ ಸರ್, ಕೊಡ್ಲಿಲ್ಲ. ಇಬ್ಬರಿಗೂ ಜಗಳ ಆಯ್ತು, ಕ್ಯಾಮ್ರಾದಲ್ಲಿ ಪ್ರೂಫ್ ಇದೆ ಅಂತ ಬ್ಲಾಕ್ ಮೇಲ್ ಮಾಡಿದೆ, ಸುಳ್ಳು ಹೇಳ್ದೆ, ಆಗ್ಲೂ ಒಪ್ಕೊಳ್ಳಿಲ್ಲ. ಕೇಸ್ ಹಾಕ್ತಿದ್ದಾಗೆ ಹೋಗಿ ಬಚ್ಚಿಟ್ಕೊಂಡ್ಬಿಟ್ರು ಸರ್. ನಿನ್ನೆ ನಿಮ್ ಎಲ್ಲರಿಗೂ ಕ್ಯಾಮ್ರಾದಲ್ಲಿ ಏನು ಇಲ್ಲ ಅಂತ ಗೊತ್ತಾದ್ಮೇಲೆ ನನ್ನ ಹತ್ರ ಇನ್ನೊಂದು ಪ್ರೂಫ್ ಇದೆ ಅಂತ ಸುಳ್ಳು ಹೇಳ್ದೆ, ದುಡ್ಡು ತಗೊಳ್ಳೋಣ ಅಂತ. ಅದಕ್ಕೆ ನಿನ್ನೆ ರಾತ್ರಿ ನನ್ನನ್ನು ಕೊಲ್ಲೋದಕ್ಕೆ ನೋಡಿದ್ರು ಸರ್, ಚಚ್ಚಿ ಬಿಸಾಕ್ಬಿಟ್ರು, ದೇಹ ಎಲ್ಲ ರಕ್ತ, ಜೀವ ಹೋಗುವಂತ ಪರಿಸ್ಥಿತಿ, ನೋವು ತಡೆಯಕ್ಕಾಗ್ಲಿಲ್ಲ, ಸತ್ತು ಹೋಗ್ಬಿಡೋಣ ಅಂತಿದ್ದೆ. ಆಗ್ಲೇನೆ ಆ ಕ್ಷಣದಲ್ಲೇ ಆ ಹುಡುಗಿ ಎಷ್ಟು ಹಿಂಸೆ ಅನುಭವಿಸಿರ್ಬೋದು ಅಂತ ಅರ್ಥ ಆಯ್ತು. ಎಷ್ಟೊಂದು ಹಿಂಸೆ, ನರಕ ಸರ್, ಇನ್ನು ಯಾಕಪ್ಪ ನಾವು ಜೀವಂತವಾಗಿದ್ದೀವಿ ಅಂತ ಅನ್ನಿಸ್ತಾ ಇತ್ತು. ಆಗ್ಲೇನೆ ಇಷ್ಟೊಂದು ಜನ, ದೇವಸ್ಥಾನ ತರ ಈ ಕೋರ್ಟು, ದೇವ್ರ ತರ ನೀವು, ನಿಮ್ ಎಲ್ಲರ ಮುಂದೆನೂ ಭವಾನಿಗೆ ಮಾಡಿರೋ ಅನ್ಯಾಯನ ಹೇಳೋದಕ್ಕೆ ನಾನು ಜೀವಂತವಾಗಿದ್ದೀನಿ ಅನ್ಕೊಂಡೆ ಸರ್. ಈಗ್ಲೂ ಹೊರಗಡೆ ನನ್ನ ಕೊಂಡ್ಕೊಳ್ಳೋದಕ್ಕೆ ಬೆಲೆ ಮಾತಾಡಿದ್ರು ಸರ್. ನನಗೆ ಹಣ ಬೇಡ ಸರ್, ಹಣ ಹಣ ಅಂತ ನಾನು ಮಾಡಿರೋದೆಲ್ಲ ಸಾಕಾಗ್ಬಿಟ್ಟಿದೆ. ಒಂದೊಂದು ನಿಮಿಷ ನಾವು ಹುಡುಗಿ ಶಬ್ದ ಕೇಳಿಸ್ತಾನೆ ಇದೆ ಸರ್. ಸರ್ ನಾವೆಲ್ಲ ಭವಾನಿಗೆ ಒಂದು ಚಿತ್ರ ಹಿಂಸೆ ಸಾವು ಕೊಟ್ಟಿದ್ದೀವಿ, ನಮ್ಮನ್ನ ಬಿಟ್ಬಿಡ್ಬೇಡಿ ಸರ್. ಅಬ್ಜೆಕ್ಷನ್ ಯುವರ್ ಆನರ್, ಇವರೇ ಕೇಸ್ ಫೈಲ್ ಮಾಡ್ತಾರೆ, ಇವರೇ ನಾನೇ ಮಾಡಿದ್ದೀನಿ ಅಂತ ಹೇಳ್ತಿದ್ದಾರೆ, ಇದನ್ನೆಲ್ಲ ಹೇಗೆ ನಂಬೋದು ಯುವರ್ ಆನರ್? ಸರ್ ಆಕ್ಚುಲಿ ಅವತ್ತು ಕಿಡ್ನಾಪ್ ಮಾಡಬೇಕಾಗಿದ್ದು ಭವಾನಿನಲ್ಲ ಸರ್, ನಿಮ್ಮ ಮೊಮ್ಮಗಳು ಚಿತ್ರನ. ಏನ್ ಸರ್ ನಂಬಿಕೆ ಬರ್ತಾ ಇಲ್ವಾ? ಚಿತ್ರ ಸರ್ MCC ಕಾಲೇಜ್ ಸೆಕೆಂಡ್ ಇಯರ್ ವಿಜುವಲ್ ಕಮ್ಯುನಿಕೇಶನ್, ಅವ್ರ ಮನೇನೂ ಇಸ್ಕಾನ್ ಪಕ್ಕದಲ್ಲೇ ಇದೆಯಲ್ಲ. ನಿಮ್ ಮೊಮ್ಮಗಳನ್ನ ಎತ್ತೋದಕ್ಕೋಸ್ಕರನೇ ಜಾಗ ನೋಡಿ ಫಿಕ್ಸ್ ಮಾಡ್ಬಿಟ್ಟಿದ್ವಿ. ಎಕ್ಸಾಕ್ಟ್ ಆಗಿ ಕಿಡ್ನಾಪ್ ಮಾಡೋ ದಿನ ಚಿತ್ರ ಕಾಲೇಜ್ಗೆ ಬರ್ಲಿಲ್ಲ, ಅದ್ರ ಬದಲು ಭವಾನಿ ನೋಡಿದ್ವಿ. ನಿಮ್ಮ ಮೊಮ್ಮಗಳು ಒಳ್ಳೆ ಟೈಮು, ಭವಾನಿ ಕೆಟ್ಟ ಟೈಮು. ಭವಾನಿ ಬೇಡ ಅಂತ ಹೇಳಿದೆ, ಶಬರಿನೇ ಒಪ್ಕೊಳ್ಳಿಲ್ಲ ಸರ್. ಸರ್ ಸರ್ ನಾನಲ್ಲ ಸರ್. ಸರ್ ಅವನು ಹೇಳ್ದ ಪರವಾಗಿಲ್ಲ, ಭವಾನಿ ಆದ್ರೇನು ಚಿತ್ರ ಆದ್ರೇನು, ಅವಳು ಹೆಣ್ಣೆ ತಾನೆ, ಚಿತ್ರನ ಆಮೇಲೆ ನೋಡ್ಕೊಳ್ಳೋಣ ಅಂತ ಶಬರಿನೇ ಹೇಳಿದ್ದು ಸರ್. ಆರ್ಡರ್ ಆರ್ಡರ್ ಸರ್. ಐ ಥಿಂಕ್ ಥರ್ಸ್ಡೇನ ಫ್ರೈಡೇನೋ ಗೊತ್ತಿಲ್ಲ, ಮತ್ತೆ ಹೋದ್ವಿ ಚಿತ್ರಗೋಸ್ಕರ, ಆದ್ರೆ ಚಿತ್ರ ಬರ್ಲಿಲ್ಲ. ಕೊಯಂಬತ್ತೂರ್ಗೆ ಹೋದ್ರು ಅನ್ಸುತ್ತೆ. ನಿಮ್ಮ ತಮ್ಮನ ಮನೆ ಅಲ್ಲೇ ತಾನೆ ಸರ್ ಇರೋದು? ಇಷ್ಟು ದೊಡ್ಡ ತಪ್ಪು ಮಾಡಿದ್ರು ನಿನಗೆ ಭಯನೇ ಇಲ್ವಾ? ಯಾಕೆ ಮೇಡಮ್ ಭಯ ಪಡಬೇಕು? ನಿಮ್ಮಿಂದ ಏನ್ ಮಾಡ್ಕೊಳಕ್ಕಾಗುತ್ತೆ? ಈ ಕೋರ್ಟ್ ಇಲ್ಲ ಅಂದ್ರೆ ಇನ್ನೊಂದು ಕೋರ್ಟ್, 100 ಸೆಕ್ಷನ್ ಇದೆ, ಅದರಲ್ಲಿ 100 ತೂತ್ಗಳಿದೆ ಹೊರಗಡೆ ಬರೋದಕ್ಕೆ. ಮೊದಲು ಹೊರಗಡೆ ಬರ್ತೀವಿ, ಆಮೇಲೆ ಎವಿಡೆನ್ಸ್ ನ ಮುಚ್ಚ ಹಾಕ್ಬಿಡ್ತೀವಿ, ಆಮೇಲೆ ಕೇಸು ಮುಂದಕ್ಕೆ ಹೋಗುತ್ತೆ ಅಷ್ಟೇನೆ. ಅದಾದ್ಮೇಲೆ ಇನ್ನೊಂದು ಭವಾನಿ, ನಿರ್ಭಯ, ಜ್ಯೋತಿ, ಗೀತಾ, ಮಧುರ ಈ ತರ ಹೋಗ್ತಾನೆ ಇರುತ್ತೆ. ಸರ್ ಒಂದು ಹುಡುಗಿ ನೋಡ್ತಿದ್ದಾಗೆ ಅವಳನ್ನು ಎತ್ಕೊಂಡು ಹೋಗಿ ರೇಪ್ ಮಾಡುವಂತ ಧೈರ್ಯ ನಮಗಿದೆ, ಅದು ತಪ್ಪು ಅನ್ನೋದಾದ್ರೆ ನಿಮ್ಗಳಿಂದ ನಮಗೆ ಈಗಲೇ ಈ ಕ್ಷಣದಲ್ಲೇ ದಂಡನೆಯನ್ನು ಕೊಡಕ್ಕಾಗತ್ತಾ? ನಿಮ್ಗಳಿಂದ, ನಿಮ್ಮ ಕಾನೂನಿಂದ ಒಂದು ದಿನದಲ್ಲೋ ಎರಡು ದಿನದಲ್ಲೋ ನಮ್ಮನ್ನ ನೇಣು ಹಾಕೋದಕ್ಕಾಗತ್ತಾ? ಆಗತ್ತಾ? ಆಗಲ್ಲ ಸರ್. ಇಂಡಿಯಾದಲ್ಲಿ ಮುಂಚೆ ಈ ತರ ನಡೆದಿಲ್ಲ ಅಂತ ಹೇಳ್ತೀರಾ, ಕಾನೂನಲ್ಲಿ ಈ ರೀತಿ ಜಾಗ ಇಲ್ಲ ಅಂತ ಹೇಳ್ತೀರಾ, ಎರಡು ದಿನದಲ್ಲಿ ಹ್ಯಾಂಗ್ ಮಾಡಕ್ ಆಗಲ್ಲ ಅಂತ ಹೇಳ್ತೀರಾ, ಅದೆಲ್ಲ ಬಿಟ್ಟು ಹಾಕಿ ಸರ್. ನಾನೇ ತಪ್ಪು ಮಾಡಿದ್ದೀನಿ ಅಂತ ಒಪ್ಕೊಂಡ್ರು ಕೂಡ ಇಷ್ಟೆಲ್ಲ ಪ್ರಶ್ನೆ ಕೇಳ್ತಿರಲ್ಲ, ಇದಕ್ಕೇನೆ ಸರ್ ಇಂಥ ದೇಶ ನಮ್ಮಂತವ್ರಿಗೆ ತುಂಬಾ ಇಷ್ಟ ಆಗೋದು. ಈ ದೇಶದಲ್ಲಿರೋ ಸ್ವಾತಂತ್ರ್ಯ ಬೇರೆ ಯಾವ ದೇಶದಲ್ಲಿ ಇದೆ ಹೇಳಿ ಸರ್? ನಮ್ಮ ಇಂಡಿಯಾ ಇಸ್ ಗ್ರೇಟ್, ಐ ಆಮ್ ಪ್ರೌಡ್ ಟು ಬಿ ಆನ್ ಇಂಡಿಯನ್. ಇಷ್ಟು ಜನಗಳ ಮುಂದೆ, ಇಷ್ಟು ಜಡ್ಜ್ಗಳ ಮುಂದೆ ನಾವೇ ರೇಪ್ ಮಾಡಿದ್ದು ಅಂತ ಒಪ್ಕೊಳ್ಳೋಷ್ಟು ಧೈರ್ಯ ಇದೆ ನಮ್ಗೆ. ಅದೇ ತರನೇ ನಮ್ಮ 5 ಜನನು ನಾಳೆನೆ ನೇಣು ಹಾಕುವಂತ ಧೈರ್ಯ ನಿಮಗಿದೆಯಾ? ಆರ್ಡರ್ ಆರ್ಡರ್ ಆರ್ಡರ್.